ಸೊ ಹಾಯ್ ಹೆಲೋ ನಮಸ್ಕಾರ ಕರ್ನಾಟಕ, ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚೇತನ್ ಸತೀಶ್. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಟೈಟಲಲ್ಲಿ ಆಲ್ರೆಡಿ ಹಾಕಿರೋ ಹಾಗೆ ಇವತ್ತು ನಾವು ನೋಡ್ತಿರೋದು ಸುಜುಕಿ ಸಮುರಾಯಲ್ಲಿ ಶೋಗನ್ ಮಫ್ಲರ್ ಹಾಕಿ ಸೌಂಡ್ ಹೇಗಿರುತ್ತೆ ಅಂತ. ಚೆನ್ನಾಗಿದೆ, ಇದು ತುಂಬ ಲೌಡಾಗೂ ಇಲ್ಲ, ಆಮೇಲೆ ತುಂಬ ಏನಂತಾರೆ ಅಸಹ್ಯವಾಗೂ ಇಲ್ಲ, ಇರಿಟೇಟ್ ಆಗಲ್ಲ ಸೌಂಡ್. ಇದು ಪ್ರಾಪರಾಗಿದೆ, ಬೀಟ್ ಸಕ್ಕದಾಗಿ ಬರುತ್ತೆ. ಸೊ ಮೊದಲು ನಾನು ನಿಮಗೆ ಆನ್ ಮಾಡಿ ಐಡ್ಲಿಂಗಲ್ಲಿ ತೋರಿಸ್ತೀನಿ, ಆಮೇಲೆ ರೇವ್ ಮಾಡಿನೂ ತೋರಿಸ್ತೀನಿ. ಆಮೇಲೆ ನೋಡ್ಕೊಳ್ರಪ್ಪ, ಗಾಡಿ ನಿಮ್ಗೆ ಆಲ್ರೆಡಿ 2-3 ವೀಡಿಯೋದಲ್ಲಿ ತೋರಿಸಿದ್ದೀನಿ ಹೇಗೆ ಕಾಣಿಸುತ್ತೆ ಅಂತ. ಬಟ್ ಸ್ಟಿಲ್ ಈ ವಿಡಿಯೋದಲ್ಲೂ ಫಸ್ಟ್ ಟೈಮ್ ನೋಡ್ತಿರೋರಿಗೆ ನೋಡ್ಕೊಳ್ಳಿ. ಇದು 1996 ಮಾಡಲ್ಲು, ಫುಲ್ಲಿ ರಿಸ್ಟೋರ್ಡ್ ಗಾಡಿ, ಸೈಕ ಕಾಣಿಸ್ತಿದೆ. ಸೊ ಈಗ ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಶುರು ಮಾಡೋಣ. ಬಟ್ ಅದಕ್ಕೆ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಮೊದಲನೇ ಸಲ ಬಂದಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಮೇಲೆ ಹೀಗೆ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಶುರು ಮಾಡೋಣ. ಆ್ಯಂಡ್ ನೀವು ನನ್ನ ಇನ್ಸ್ಟಾಗ್ರಾಮಲ್ಲಿ ಸಹ ಫಾಲೋ ಮಾಡ್ಬೋದು, ನಮ್ಮ ಬೆಂಗಳೂರು ರೋಡ್ಸ್ಟರ್ಸ್ ಅಂತ. ಶುರು ಮಾಡೋಣ. ಸೊ ಇದು ಐಡ್ಲಿಂಗ್ ಸೌಂಡು. ಈಗ ಸ್ವಲ್ಪ ರೇವ್ ಮಾಡೋಣ. ಸಕ್ಕದಾಗಿದೆ ಸೌಂಡ್ ಮಾತ್ರ, ಬೀಟ್ಸು ಅಷ್ಟೇ ಸಕ್ಕದಾಗಿದೆ. ಸೇಮ್ ಶೋಗನ್ ಥರನೇ ಬೀಟ್ಸ್ ಬರ್ತಿದೆ, ಬಿಕಾಸ್ ಹಾಕಿರೋದು ಶೋಗನ್ ಮಫ್ಲರ್ ಇದರಲ್ಲಿ. ಇನ್ನೊಂದ್ಸಲ ರಿವ್ಯೂ ಮಾಡ್ಬಿಡ್ತೀನಿ, ಕೇಳಿಸ್ಕೊಳ್ರಪ್ಪ. ಹಾ 2 ಸ್ಟ್ರೋಕ್ ನೋಡಿ ಗುರು, ಬೇರೆ ಲೆವೆಲ್ ಅಲ್ಲ. ಸೊ ಇಲ್ಲಿಗೆ ಕ್ಲೋಸ್ ಮಾಡೋಣ, ಜಾಸ್ತಿ ಆದ್ರೂ ಚೆನ್ನಾಗಿ ಅನ್ಸಲ್ಲ. ಸೌಂಡ್ ನಿಮ್ಗೆ ಹೇಗಿರುತ್ತೆ ಅಂತ ಗೊತ್ತಾಯ್ತಲ್ವಾ, ಸಾಕು. ಸೊ ಅಷ್ಟೇ. ಸೊ ಹೋಪ್ ಎಲ್ರಿಗೂ ಇಷ್ಟ ಆಯಿತು ಅಂದ್ಕೊತೀನಿ. ಹೌದು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಮೇಲೆ ಹೀಗೆ ಸಪೋರ್ಟ್ ಮಾಡ್ತೀರಿ. ಆ್ಯಂಡ್ ತುಂಬ ವೀಡಿಯೋಸ್ ಬರ್ತಿದೆ ಮುಂದಕ್ಕೆ. ಆ್ಯಂಡ್ ಶೋಗನ್ ವೀಡಿಯೋ ಬೇಕು ಅಂತ ಕೇಳ್ತಿದ್ರಿ ತುಂಬ ಜನ. ಬಟ್ ಗಾಡಿ ಅನ್ಫಾರ್ಚುನೇಟ್ಲಿ ಸ್ವಲ್ಪ ಗ್ಯಾರೇಜಲ್ಲಿದೆ. ಸೊ ಅದು ನಮಗೆ ವಾಪಸ್ ಸಿಕ್ಕಿದ ತಕ್ಷಣ ಶೋಗನ್ದು ಪ್ರತಿಯೊಂದು ವಿಷಯನೂ ಇನ್ಕ್ಲೂಡ್ ಆಗೋ ಹಾಗೆ, ಇನ್ಕ್ಲೂಡಿಂಗ್ ಎಕ್ಸಾಸ್ಟ್ ಆಮೇಲೆ ಗಾಡಿ ಹೇಗಿದೆ ರಿವ್ಯೂ ಎಲ್ಲ ವೀಡಿಯೋಸು ಬರುತ್ತೆ ಶೋಗನ್ ಬಗ್ಗೆನೂ. ಆ್ಯಂಡ್ ಬೇರೆ ಗಾಡಿ ಯಾವುದಾದ್ರೂ ನಿಮಗೆ ವೀಡಿಯೋ ಬೇಕು ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ ಮಾಡುವ. ಸೊ ಅಷ್ಟೇ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಟೇಕ್ ಕೇರ್, ಬೈ ಬೈ, ನಮಸ್ಕಾರ. ನಾನು ನಿಮ್ಮ ಚೇತನ್ ಸತೀಶ್, ಸೈನಿಂಗ್ ಆಫ್.